ಒಳಗಾಗಿ ಈ ಕುರುಕ್ಷೇತ್ರ ಮಹಾಯುದ್ಧವನ್ನೇ ಸಮಾಪ್ತಿಗೊಳಿಸುವೆನು.
ಪಡಿಸಿದೆ ಸಂಕಟವಾ ದ್ರುಪದ ಸುತೆ ಪಡಿಸಿದೆ ಸಂಕಟವಾ ಪಡಿಸಿದೆ ಸಂಕಟವಾ ದ್ರುಪದ ಸುತೆ ಪಡಿಸಿದೆ ಸಂಕಟವಾ ಮೋಜಿಗಾಗಿ ದೂತ್ಯವನಾಡಿದೆ ಅರಿಯದೆ ನಿನ್ನ ಅಂತರಾಳವ ಮೋಜಿಗಾಗಿ ದೂತ್ಯವನಾಡಿದೆ ಅರಿಯದೆ ನಿನ್ನ ಅಂತರಾಳವ ಪಡಿಸಿದೆ ಸಂಕಟವಾ ದ್ರುಪದ ಸುತೆ ಪಡಿಸಿದೆ ಸಂಕಟವಾ ಪಾಪಿ ದುರ್ಯೋಧನ ಮೋಸದಿ ನಮ್ಮನು ದೂತ್ಯದಿ ಸೋಲಿಸಿ ವಂಚನೆಗೈದನು ಪಾಂಚಾಲಿ ಪಾಪಿ ದುರ್ಯೋಧನ ಮೋಸದಿ ನಮ್ಮನು ದೂತ್ಯದಿ ಸೋಲಿಸಿ ವಂಚನೆಗೈದನು ಪಡಿಸಿದೆ ಸಂಕಟವಾ ದ್ರುಪದ ಸುತೆ ಪಡಿಸಿದೆ ಸಂಕಟವಾ ಪಾಂಚಾಲಿ ಏನು ಕಳೆದು ಹೋದ ದಿನಗಳನ್ನು ನೆನೆದು ಅನುದಿನವೂ ಹೀಗೇಕೆ ಚಿಂತಿಸುತ್ತಿರುವೆ? ನಿನ್ನ ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ಬಹುಬೇಗ ನಿನ್ನ ಪಂಥವು ಈಡೇರುವುದು. ನೀನು ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗುದೇವಿ. ಶಾಂತಿ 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 ಹೆಣ್ಣು ಬಿಟ್ಟಿಲ್ಲ ಏನಣ್ಣ? ಏನಿನ ಹುಚ್ಚುತನದ ಭ್ರಾಂತಿ ಗರ್ಭದ ಕುಡಿ ಕಿತ್ತದೇನು? ಕೌರವರ ದಿಟ್ಟತನದ ಹಟ್ಟಾಸವನ್ನು ಕೆತ್ತಿಸಲು ವಿರೋಧಿಗಳ ರುಂಡ ಮುಂಡಗಳನ್ನು ಚಂಡಾರತು ನನಗೆ ಶಾಂತಿ ಇಲ್ಲ. ವಾಮನ ಧರಿಸಿರುವ ಪಾಂಡವರ ಪತ್ನಿಯನ್ನೇ ದ್ರೌಪದಿಯನ್ನು ತೊಡ ತಟ್ಟಿಕರ ಗಮನ ಹಟ್ಟಾಸ ಅದೆಷ್ಟರ ಮಟ್ಟಿಗಿದೆ ನೋಡಬೇಕು. ವೈರಿ ಗುರುಕುಲಹದ ಮರನು ಧ್ವಂಸುವನು, ವೈರಿ ಗುರುಕುಲಹದ ಮರನು ಧ್ವಂಸುವನು. ಸಿರಿಯೆಂಬೆರೆದು ದುರಹಂಕಾರದೆ, ಸಿರಿಯೆಂಬೆರೆದು ದುರಹಂಕಾರ ಧಿಕ್ಕರಿಸುವ ಸಾಕಿನೆಂದರು. ವೈರಿ ಗುರುಕುಲಹದ ಮರನು ಧ್ವಂಸುವನು. ಅನುಜರೆಂಬುವ ಹತ್ತರ ಎಲ್ಲದ ಸಕ್ಕಿದ ಕುರುಡರ ಕೊನ್ನೆಗಳ ಅನುಜರೆಂಬುವ ಹತ್ತರ ಇಲ್ಲದ ಸಕ್ಕಿದ ಕುರುಡರ ಕುನ್ನೆಗಳ ಭಕ್ತಸವೆಲ್ಲವೂ ಭಕ್ಷಿಸಿ ನಮಗನ್ ನ್ಯಾಯವೆಸಗಿದ ರಕ್ತತರ ಭಕ್ತಸವೆಲ್ಲವೂ ಭಕ್ಷಿಸಿ ನಮಗನ್ ನ್ಯಾಯವೆಸಗಿದ ರಕ್ತತರ ಲೆಕ್ಕಿಸದೆ ತೊಟ್ಟರಗಿಸಿ ಮುಕ್ಕಿಸದಿರದಲ್ಲಿ ರಣದೊಳಗೆ ಲೆಕ್ಕಿಸದೆ ತೊಟ್ಟರಗಿಸಿ ಮುಕ್ಕಿಸದಿರದಲ್ಲಿ ರಣದೊಳಗೆ ಸಭೆಯ ಪತ್ನಿಯ ಗರ್ಭದಿ ಜರದ ಸಭೆಯ ಪತ್ನಿಯ ಗರ್ಭದಿ ಜರದ ದುರ್ಮೂರ್ಗ ಜ್ಞಾನ ಮಾಡುವುದು. ವೈರಿ ಗುರುಕುಲಹದ ಮರನು ವಧಿಸುವನು. ಸಿರಿಯೆಂಬೆರೆದು ದುರಹಂಕಾರವೇ, ಸಿರಿಯೆಂಬೆರೆದು ದುರಹಂಕಾರ ಧಿಕ್ಕರಿಸುವನು ಸತ್ತಿನೆಂಬರು. ವೈರಿ ಗುರುಕುಲಹದ ಮರನು ಗುರುಕುಲಹದ ಮರನು ಸಿಗಿದು
ಅಣ್ಣ ಅಡಿಗಡಿ ಅಡಿಗಡಿ ಅಟ್ಟಾಸೆಯಿಂದ ಬರುತ್ತಿರುವ ಆ ಕುರುಸಂತೆಯ ಗಣಗೋಣ ಬಿಟ್ಟವರು ನಿಮ್ಮ ಚಿತ್ತಕ್ಕಿನ್ನು ಕಿಚ್ಚ ನಟಿಸುತ್ತಿರುವೆ. ವಿಷಪ್ರಾಶನ, ಕಬಳದ್ಯೂತ, ಭೀಕರ ಕಾಡಿನ ವಾಸ, ಅದು ಅಲ್ಲದೆ ಕೈಲಾಗದ ಹೇಡಿಗಳಂತೆ ತಲೆ ಮರೆಸಿಕೊಂಡು ಮುಗಿಸಿದ ಅಜ್ಞಾತವಾಸ. ಇವುಗಳ ಸ್ಮರಣೆಯನ್ನು ಸ್ವಲ್ಪವಾದರೂ ನೆನಪಿಸಿಕೊಳ್ಳಿ. ಅವರಂತಹ ಬಲವಂತರಾದರೆ ತೊಡೆತಟ್ಟಿ ಪಾಂಡವರನ್ನು ಕೈಲಾಗದ ಹೇಡಿಗಳಂತೆ ಭಾವಿಸಿದ್ದಾರೆ. ರಣಾಗ್ರದೊಳಗೆ ಕೋರಿಕೊಳ್ಳ ಗೆಲ್ವೆ, ರಣಾಗ್ರದೊಳಗೆ ಕೂರಿಕೊಳ್ಳ ಗೆಲ್ವೆ. ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ. ರಣಾಗ್ರದೊಳಗೆ ಕೂರಿಕೊಳ್ಳ ಗೆಲ್ವೆ, ರಣಾಗ್ರದೊಳಗೆ ಕೂರಿಕೊಳ್ಳ ಗೆಲ್ವೆ. ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ. ಹುನ್ನಿ ಕೌರವನ ಉದರವಸಿ ಎಲ್ಲ ಪ್ರಾಣಿಗಳಿಗಂಚುವನ. ಹುನ್ನಿ ಕೌರವನ ಉದರವಸಿ ಎಲ್ಲ ಪ್ರಾಣಿಗಳಿಗಂಚುವನ. ಪರಿಭ್ರಮೆಯಿಂದಲೇ ಸಂಧಿಯ ನೆರೆದರ, ಪರಿಭ್ರಮೆಯಿಂದಲೇ ಸಂಧಿಯ ನೆರೆದ. ಗುರುತರ ಕಾರ್ಯವು ಸಾಗುವುದೇ, ಗುರುತರ ಕಾರ್ಯವು ಸಾಗುವುದೇ, ಗುರುತರ ಕಾರ್ಯವು ಸಾಗುವುದೇ. ರಣಾಗ್ರದೊಳಗೆ ಕುರುಗುಲ ಗೆಲುವೆ, ರಣಾಗ್ರದೊಳಗೆ ಕುರುಗುಲ ಗೆಲುವೆ. ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ, ಕೊಡುಗೆನ ಗಾಗ್ಲೆಯ ಜವದೌನಿ. ಆದ್ದರಿಂದ ಭಯಂಕರ ಸಂಗ್ರಾಮ ಕ್ಷೇತ್ರದಲ್ಲಿ ಕೊರ ರಕ್ತ ಸ್ಥಾನದೊಂದಿಗೆ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ. ಸಹೋದರ ಭೀಮಸೇನ, ಶಾಂತನಾಗು, ದುಡುಕಬೇಡ. ನಿನ್ನ ಮನದಲ್ಲಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಮುಂದೆ ನಡೆಯುವ ಮಹಾಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸುವನೆಂದು ಅಭಯ ಕೊಟ್ಟಿರುವನು. ಈಗಾಗಲೇ ಈ ವಿಚಾರವನ್ನು ದೂತನು ತಿಳಿಸಿರುವನು. ಇನ್ನೇನು ಇಂದೇನು ಅರ್ಜುನನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ. ದೇವಕಿ ವರನಂದನ ಭಾವಜ ನಯನ ದಮಿತೆ ಮಾಧವ. ದೇವಕಿ ವರನಂದನ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಗೆ ಮನಸೋದಯ ನರ. ಬೇಡ ಬೇಡ. ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಗೆ ಮನಸೋದಯ ನರ. ಬಂದು ಬೆನಿಸಿದ ಪರಮಾತ್ಮ
ಪ್ರಣಾಮಗಳನ್ನು ಸ್ವೀಕರಿಸಿ ವಿಜಯಶಾಲಿಗಳಾಗಿ ಪಾಂಡುಪುತ್ರರೇ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವ? ದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವಾದರೂ ಏನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ದೇವ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ ಮುರಹರಿ ಮಹಿಮನಾಗಿ ಪಾಪದ ಹೊರೆಯನು ಧರಿಸೆನಯ್ಯ ಶಿರದಲ್ಲಿ ಬಂಧು ಬಾಂಧವ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದು ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ, ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಸಹಿಬೆನಿ ಬಿಡಲಿ ತೆರಳು ಸಂದಿಗೆ ಆಪತ್ ಬಂದು ಕರ ಮುಗಿದು ಬೇಡುವೆನು ಕೃಷ್ಣ ಕೃಷ್ಣ. ಪರಮಾತ್ಮ, ಇಷ್ಟೊಂದು ಅನರ್ಥ ನಡೆಯಕೂಡದೆಂದೇ ನನ್ನ ಭಾವನೆ. ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿರುವ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ದೇವ? ಆದ್ದರಿಂದ ಕಾಳಗೈವುದು ಅಸಮತವೆನಗೆ ಕಾಳಗೈವುದು ಅಸಮತವೆನಗೆ ಸಾಧಿಸಬೇಡ ಬೇಡುವೆ ದೇವ. ಪರಮಾತ್ಮ, ಧರ್ಮನಂದನ, ಸಾಧಿಸಬೇಡ ಬೇಡುವೆ ದೇವ. ಶಾಂತಿಯಿಂದಲೇ ರಾಜ್ಯವ ಪಡೆವ ಕೃಷ್ಣ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಪರಮಾತ್ಮ, ಧರ್ಮನಂದನ, ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ. ಪರಮಾತ್ಮ, ಧರ್ಮನಂದನ, ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದೊದಗುವ ಪಾಪದ ಫಲಬೇಕು, ಸಮರದಿಂದೊದಗುವ ಪಾಪದ ಫಲಬೇಕು. ಕದನವು ಬೇರೆನಗೆ ಓ ದೇವ, ಕದನವು ಬೇರೆನಗೆ. ಪರಮಾತ್ಮ, ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವ ಮುಕುಂದ. ಸತ್ಪುರುಷರ ಹೃದಯ ಮಂದಿರ, ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದೆ.
ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರ ಅಭಿಮತ? ನಮ್ಮ ಮಗಳ ಅಭಿಮತ ಕೃಷ್ಣ ಹೇಳು. ನಮ್ಮ ಮಗಳ ಅಭಿಮತಿಗೆ ಅಡ್ಡಲಾಗಿ ಅಗ್ರಗನೆಂಬ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬಸಿದಿದೆ. ಅದನ್ನು ವೇದಿಸಿ ಒಂದು ಕೋಣವೆಂದರೆ ಬಹದ್ದೂರು ಎಂಬ ಭಾಷ ನಮ್ಮನ್ನು ಬಂಧಿಸಿದೆ. ಸುಡಬೇಕು ಸುಡಬೇಕು ನಮ್ಮ ಎರಡು ಜನ್ಮವನ್ನ. ಓಹೋ ಭೀಮಸೇನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವ ಹಾದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನೆಲ್ಲ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ನಮಗೆ 7 ಜನ್ಮಕ್ಕೆ ಅಧಿಕಾರ. ಓಹೋ ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಮಹಾಪರಾಕ್ರಮಿಗಳಾದ ಭೀಮ ಅರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ, ನರೇಂದ್ರ, ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿಮ್ಮ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೂ ಗಮನ ಕೊಡದೆ ಬಾರಿಗೂ ಸಂಧಿಗಾಗಿಯೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ಹೇಳದೆ ಜನಾರ್ದನ? ಹೇಗೆ ಹೇಳಲಿ ಜನಾರ್ದನ? ವೇಣುಲೀಲಾ ಪ್ರವೀಣ ಸಿರಗುಟ್ಟಿ ಬೇಡಿದರು ತೋರದೆಯೇಕೋ
ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೇ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೇ ಕರಕಟ್ಟಿ ಕೇಕೆರೆದು ತೊರುಗೆಗೆ ಕೈ ಚಾಚಿ ವಜ್ರಾಭರಣವಗೈದು ಕರಕಟ್ಟಿ ಕೇಕೆರೆದು ತೊರುಗೆಗೆ ಕೈ ಚಾಚಿ ವಜ್ರಾಭರಣವಗೈದು ಕೆತ್ತನೆಯ ಶಿಲೆಯಂತೆಲ್ಲ ಬೆತ್ತಲೆಯ ಮಾಡಲೆಳೆದರು ಕೆತ್ತನೆಯ ಶಿಲೆಯಂತೆಲ್ಲ ಬೆತ್ತಲೆಯ ಮಾಡಲೆಳೆದರು ನೆನೆದ ಸಮಾಗಣದಲ್ಲಿ ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ ಅಲ್ಲ, ಹೀಗಿರುವಾಗ ನಾನೇನೆಂದು ಹೇಳಲಿ? ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಜೂಜಿನ ವ್ಯಾಮೋಹವು ತಲೆಗೇರಿ ಕಡೆಗೆ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ನ್ಯಾಯಸಮ್ಮತ. ಇವರು ನನ್ನ ಪತಿ. ಇನ್ನು ಭೀಮಸೇನ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಆ ಭಂಡ ಬಕನನ್ನೇ ಕೊಂದ ಮಹಾನ್ ದೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಸಾಕು ಮಾಡಿ ಅದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಛೆ, ಇನ್ನು ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಓಹೋ ದಶನಾಮಧಾರಿ ಆ ಪರಶುವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ ಅಲ್ಲವೇ? ನಿಮಗೇಕೆ ಬೇಕು ಈ ಗಾಂಧೀವ? ಇದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಅಣ್ಣ, ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲ ನನ್ನ ಪಾಲಿನ ಮೃತ್ಯು ಸಹೋದರರು. ಅಣ್ಣ, ನಿಮ್ಮ ಬೆಂಬಲ ಹೊಂದಿದ್ದರೆ ಸಾಕಣ್ಣ. ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣದುರ್ಗೆಯಾಗಿ ರಣರಂಗವನ್ನು ಪ್ರವೇಶಿಸಿ ನನ್ನ ಶತ್ರುಗಳನ್ನೆಲ್ಲ ನಾನೇ ನಾಶ ಮಾಡಿಬಿಡುವೆ. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬೆಂದ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಹೇಳಿದನಷ್ಟೇ. ಇವಳು ಹೇಳಿದಳು, ನೀನು ಕೇಳಿದೆ. ಏಕೆ ನೀನು ಕೇಳಲಿಲ್ಲವೇ? ಕೇಳಿ, ಅದರಿಂದ ಆಗೋ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನ್ನ ಒಂದು ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ನಿನ್ನ ಕರ್ತವ್ಯವಲ್ಲವೇ? ಏಕೆ ಏನುಳಿದ ನಾಲ್ವರು ಇವರ ಬದಿಗಳಲ್ಲವೇ? ಅದನ್ನು
ಅವರ ಬಗೆಹರಿಸಿಕೊಳ್ಳಿ. ಅದಕ್ಕೂ ಏ ಪ್ರಚಂಡ ವಿಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಒಂದು ಕುರುಸಭೆಯಲ್ಲಿ ಬಂದ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿವ ಕಟ್ಟುಸುವೆನೆನು ಗಣಕದ ದಂಡದಿ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನು ನುಡಿದೆಯೋ ಗಂಡುಗಲಿ ನೀನೆಂದು ದಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಯೋ ಇಡಂಬ ಮನೋಹರ ಈ ನಿನ್ನ ಕೂಹದ ಕಂಟಕದ ಗಾರು ನೀರಿನ ನೋಡಿ ಕಣ್ಣೀರ ಕರೆಯುವುದಿಲ್ಲವೇ? ನೀರಿನ ಕಣ್ಣೀರಿಗೆ ಬದಲಾಗಿ ಅಜೇ ಹೆಂಡಿನ ಕಂಡಲ್ಲಿ ಸಾತಾ ಸಹಸ್ರವರು ಬಿಡಿ ಕಾಂಬನೆಯನ್ನೇ ತರಿಸುವೆ. ಕಾಲವೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಸೆಳೆದು ತರುವ ನಾಂ ದುರ್ಯೋಧನ ದುಶ್ಯಾಸನೆಂಬ ದೋಷ್ಟ ಕೀಟಗಳ ಬಾಜಾರಿ ದುಶ್ಯಾಸನ ಓಡಿ ಗುಟ್ಟಿ ಪಾತಕಿ ದುರ್ಯೋಧನ ಕೊಡ. ದ್ರುಪದ ಸುತೆ ಕಟ್ಟಿಸೇನು ನೀರಿನ ಬೀಚಿನ ಮುಡಿಯ ಪಡದಿರುವ ದಯ ನರಕವರ್ಧನ ದೇವೆನ್ನರು ಮತ ಕಾರ್ಮೋಡ ಗುಡುಗಿ ಬರಲಿ. ಈ ಭೂಮಿ ನಡುಗಿದೆ ಹೊಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಕಾರ್ಮೋಡ ಗುಡುಗಿ ಬಿರಿಯಲಿ. ಈ ಭೂಮಿ ನಡುಗಿದೆ ಹೊಕ್ಕಿ ರಭಸದಲ್ಲಿ ಸಪ್ತ ಸಾಗರವೇ ಹೋರ್ಗರೆಯಲಿ. ಕುರುವರ ಶಿರಗಳ ಕಣಿಯಲ್ಲಿ ಬಿಡನ ದರಗಿ ಗ್ರಂಥದಲ್ಲಿ ಮುಳುಗಿ ತರುಜಯವ ಕುರುಕುಲವ ಕಳೆದಿರುವೆ ತೊರಳ ಕೌರವರ ಪರಿಪರಿವಿಡದೆ ಗುಡಿ ಈ ಭೂಮಿ ನಡಿ ಓಕೆ ರಭಸದಲ್ಲಿ ಸಪ್ತ ಸಾಗರವೇ ಹೋರ್ಗರೆಯಲೇ ಪರಮಾತ್ಮ ದಯಮಾಡಿ ಈ ಸಂಜೆ